ಹಾಯ್, ನಮಸ್ಕಾರ. ನನ್ನ ಹೆಸರು ಸುಮನ. ಇದು ನನ್ನ ಯೂಟ್ಯೂಬ್ನ ಮೊದಲನೇ ಚಾನೆಲ್ ಮನೆಯಲ್ಲಿ ಆರೋಗ್ಯ ಅಂತ. ಮನೆಯಲ್ಲಿ ಆರೋಗ್ಯ ಯಾಕಪ್ಪ ಅಂತಂದ್ರೆ, ನಮ್ಮ ದೊಡ್ಡವರೆಲ್ಲ ನಮಗೆ ಸಾಕಷ್ಟು ಮನೆಯಲ್ಲಿ ಆರೋಗ್ಯ ಸಿಗುವಂಥದ್ದು ಅಥವಾ ಆರೋಗ್ಯ ಮಾಡ್ಕೊಳ್ಳೋ ಅಂತ ಐಟಮ್ಸ್ ಹೇಳ್ಕೊಟ್ಟಿದ್ದಾರೆ. ಅಂದ್ರೆ ಮನೆಯಲ್ಲಿ ಈಸಿಯಾಗಿ ಬೆಳೆಸಕ್ಕಾಗುವಂಥದ್ದು ಅಥವಾ ಮನೆಯಲ್ಲಿ ಸಿಗುವಂತ ಪದಾರ್ಥಗಳು, ಅಡುಗೆಗೆ ಉಪಯೋಗಿಸುವಂತ ಪದಾರ್ಥಗಳು ಎಲ್ಲ ತುಂಬಾನೇ ನಮಗೆ ಆರೋಗ್ಯ ಕೊಡುತ್ತೆ. ಅದೆಲ್ಲ ಹೇಗೆ ಉಪಯೋಗಿಸ್ಬೋದು ಅಂತ ಹೇಳ್ಕೊಟ್ಟಿದ್ದಾರೆ. ಈ ಚಾನೆಲ್ನಲ್ಲಿ ನಾನು ಆ ತರ ಕೆಲವೊಂದು ನನಗೆ ಏನ್ ತಿಳಿದಿದೆಯೋ ಅದನ್ನೆಲ್ಲ ನಿಮ್ ತನಕ ತಲುಪಿಸೋಣ, ಎಲ್ಲರಿಗೂ ಸಹಾಯ ಆಗ್ಲಿ ಅನ್ನೋದೇ ನನ್ನ ಉದ್ದೇಶ. ಹಂಗೆ ಇದ್ರ ಸಾಕಷ್ಟು ಜನಕ್ಕೆ ಎಷ್ಟೊಂದು ಗೊತ್ತಿರತ್ತೆ, ಇದು ಹಿಂಗ್ ಮಾಡ್ಬೋದು ಹಂಗ್ ಮಾಡ್ಬೋದು ಅಂತ. ಆದ್ರೆ ಕೆಮ್ಮಿಗೆನೆ ಹಲವಾರು ಮನೆ ಮದ್ದುಗಳು ಕೂಡ ಇರ್ಬೋದು. ನನಗ್ ಗೊತ್ತಿರೋ ಒಂದಿಷ್ಟು ಹೇಳಿದ್ರೆ ನಿಮಗೂ ಸಹಾಯ ಆಗ್ಬೋದಲ್ವಾ. ಸೊ ಇವತ್ತಿನ ವಿಷಯ ನಾವು ಕೆಮ್ಮು ಬಗ್ಗೆ ಮಾತಾಡೋಣ. ಕೆಮ್ಮು ಬಹಳ ಸುಲಭವಾಗಿ ಬರುತ್ತೆ ಯಾರಿಗೆ ಆಗ್ಲಿ. ಒಂಚೂರು ಕ್ಲೈಮೇಟ್ ಚೇಂಜ್ ಆದ್ರೆ ಅಥವಾ ತಣ್ಣಗೆ ಏನಾರ ಕುಡಿಬೇಕು ಅನ್ನಿಸ್ತು ಕುಡಿದ್ರೆ, ಆತರ ಸಣ್ಣ ಪುಟ್ಟ ವಿಷಯಗಳಿಗೆಲ್ಲ ನಮಗೆ ಕೆಮ್ಮು ಬಹಳನೇ ಸುಲಭವಾಗಿ ಬರುತ್ತೆ. ಸೊ ಇವಾಗ ಕೆಮ್ಮಿಗೆ ನಾವು ಏನು ಮಾಡಬಹುದು? ಕೆಮ್ಮಿಗೆ ನಾವು ಮೊದಲನೇದು ಮಾಡಬಹುದು ಅಂದ್ರೆ ದೊಡ್ಡಪತ್ರೆ ಸೊಪ್ಪು. ಹೌದು, ದೊಡ್ಡಪತ್ರೆ ಸೊಪ್ಪು ತುಂಬಾನೇ ಉಪಯೋಗ. ಇದು ದೊಡ್ಡಪತ್ರೆ ಸೊಪ್ಪು ನನ್ನ ಪಕ್ಕದಲ್ಲಿ ಇರೋದು. ಈ ದೊಡ್ಡಪತ್ರೆ ಸೊಪ್ಪು ದಿನ ಒಂದು ತಿಂದ್ರೂ ನಮಗೆ ಏನು ತೊಂದರೆ ಇಲ್ಲ, ಹೊಟ್ಟೆಗೆ ತುಂಬಾನೇ ಒಳ್ಳೇದು, ಹೊಟ್ಟೆನ ಕ್ಲೀನ್ ಮಾಡುತ್ತೆ ಅಂತ ಹೇಳ್ತಾರೆ. ನನಗಿನ್ನ ಚೆನ್ನಾಗಿ ಜ್ಞಾಪಕ ಇದೆ. ನಾವು ಚಿಕ್ಕವರಾಗಿದ್ದ ಕಸಿನ್ಸ್ ಎಲ್ಲ ಆಡ್ತಿರ್ಬೇಕಾದ್ರೆ ಅಂಗಳದಲ್ಲಿ ನಮ್ಮಮ್ಮ ಯಾವಾಗ್ಲೂ ಹೇಳೋರು, ಅಲ್ಲಿ ಹೊರಗಡೆ ದೊಡ್ಡಪತ್ರೆ ಸೊಪ್ಪಿದೆ, ಕಿತ್ಕೊಂಡು ಎಲ್ಲಾರು ತಿನ್ನಿ ಅಂತ. ಒಂದ್ ಎಲೆ ಕಿತ್ಕೊಂಡು ಒಂಚೂರು ನೀರಲ್ಲಿ ತೊಳ್ಕೊಂಡು ಆಮೇಲೆ ಉಪ್ಪು ಕೇಳಿಸ್ಕೊಂಡು ಹಾಕೊಂಡು ತಿಂದ್ರೆ ತುಂಬಾ ರುಚಿಕರವಾಗಿರೋದು. ದಿನ ಒಂದ್ ತಿಂದ್ರೆ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಇವಾಗ ಇದು ನಮಗೆ ನರ್ಸರಿಲಿ ಕೂಡ ಸಿಗತ್ತೆ, ಮನೇಲಿ ತುಂಬಾ ಈಸಿಯಾಗಿ ಬೆಳೆಸಬಹುದು. ಇದನ್ನ ಹೇಗೆ ತಗೋಬಹುದು ಅಂತಂದ್ರೆ, ಮಕ್ಕಳಿಗೆ ಕೆಮ್ಮು ಬಂದರೆ ಇದನ್ನ ಒಂದು 4-5 ಎಲೆ ತಗೊಂಡು, ಒಂದು ಮೀಡಿಯಂ ಒಂದು ಹಲವಾರು ಇಷ್ಟು ಸೈಜ್ ಇಂದು ಇದ್ರಲ್ಲಿ ಇದೆಯಲ್ಲ ಈ ತರ ಸೈಜ್ ಇಂದು ಎಲೆಗಳು ನಾವು ತಗೊಂಡು, ಒಂದ್ 4-5 ಎಲೆ ತಗೊಂಡು ಮಿಕ್ಸಿಗೆ ಹಾಕಿ ಒಂದ್ ಸ್ವಲ್ಪ ನೀರ್ ಹಾಕಿ ಚೆನ್ನಾಗಿ ರುಬ್ಬಿ ಅದನ್ನ ಹಿಂಡಿ ಅದ್ರ ರಸಕ್ಕೆ ಒಂದು 1/4 ಲೋಟ ರಸ ಇದ್ರೆ ಇನ್ನೊಂದು 3/4 ಲೋಟ ನೀರ್ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಮಕ್ಕಳಿಗೆ ಗ್ರೀನ್ ಜ್ಯೂಸ್ ಅಂತ ಕೊಟ್ರೆ ಏನೋ ಹೊಸದು ಅಂತ ಅವರಿಗೆ ತುಂಬಾ ಇಷ್ಟ ಆಗತ್ತೆ. ಹಾಗೆ ರುಚಿಕರವಾಗೂ ಇರತ್ತೆ, ಅವ್ರ ಕೆಮ್ಮಿಗೂ ಒಳ್ಳೇದು, ಬೇಗ ಗುಣ ಆಗತ್ತೆ. ಹಂಗೆ ನೀವು ಬೇಕಾದ್ರೆ ಒಂಚೂರು ದೊಡ್ಡ ಮಕ್ಕಳಾದ್ರೆ ನೀವೊಂದ್ ಎಲೆ ಹಂಗೆ ಕೊಟ್ಟು ನೋಡ್ಬೋದು. ಸ್ವಲ್ಪ ಖಾರದ ಮೇಲೆ ಇರತ್ತೆ, ಅವ್ರಿಗೆ ಇಷ್ಟ ಆದ್ರೆ ಹಂಗೆ ತಿನ್ಲೂಬಹುದು ಅವರು, ಅದು ಕೂಡ ಉಪಯೋಗ ಆಗತ್ತೆ. ದೊಡ್ಡವ್ರು ಕೂಡ 1-2 ಎಲೆ ಹಂಗೇನೆ ತಿನ್ನಬಹುದು. ಈ ದೊಡ್ಡಪತ್ರೆ ಸೊಪ್ಪು ಜೊತೆಗೆ ಇನ್ನೊಂದೇನು ನಮಗೆ ದೊಡ್ಡವ್ರು ಹೇಳ್ಕೊಟ್ಟಿರೋದು ತುಳಸಿ. ಸೊ 1-2 ದೊಡ್ಡಪತ್ರೆ ಸೊಪ್ಪಿನ ಜೊತೆಗೆ 1-2 ದಳ ತುಳಸಿ ಹಾಕಿದ್ರೂ ಇನ್ನ ಸಹಾಯವಾಗತ್ತೆ ನಮಗೆ. ಇದು ಒಂದು ಮದ್ದು ಕೆಮ್ಮಿಗೆ. ಇನ್ನೊಂದು ಏನು ಅಂದ್ರೆ ಜೇನುತುಪ್ಪ. ಜೇನುತುಪ್ಪಕ್ಕೆ ಸ್ವಲ್ಪ ಚಕ್ಕೆ ಪುಡಿ ಹಾಕೋದು. ಚಕ್ಕೆ ಅಂತೂ ನಮ್ಮ ಮನೆಯಲ್ಲಿ ಖಂಡಿತ ಇದ್ದೇ ಇರತ್ತೆ. ಅದನ್ನೊಂಚೂರು ಪುಡಿ ಮಾಡಿಕೊಂಡು ನಾವು ಇಟ್ಕೊಂಡಿದ್ರೆ ಕೆಮ್ಮಿದ್ದಾಗ ನಮಗೆ ತುಂಬಾ ಸಹಾಯ ಆಗತ್ತೆ. ಹೇಗೆ ಅಂದ್ರೆ, 1 ಸ್ಪೂನ್ ಜೇನುತುಪ್ಪಕ್ಕೆ 1 ಚಿಟಿಕೆ ಅಷ್ಟು ಚಕ್ಕೆ ಪುಡಿ ಹಾಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಅದನ್ನ ತಿನ್ನಬೇಕು. ಅದನ್ನ ದಿನದಲ್ಲಿ 3 ಸಲ ತಿಂದ್ರೆ ತುಂಬಾ ಕೆಮ್ಮಿದ್ದಾಗ ಸಹಾಯ ಆಗತ್ತೆ, ಕೆಮ್ಮು ಬೇಗ ಗುಣ ಆಗತ್ತೆ. ತುಂಬಾ ಕೆಮ್ಮಿದ್ದಾಗ 3 ಸಲ, ಇಲ್ಲಾಂದ್ರೆ 1-2 ಸಲ ತಗೊಂಡ್ರೆ ಸಾಕು, ಅದು ಕೂಡ ತಗೋಬಹುದು. ಈಗ ದೊಡ್ಡಪತ್ರೆ ಸೊಪ್ಪಲ್ಲಿ ನಾವು ಹಂಗೆ ತಿಂಡಿಗಳು ಕೂಡ ಮಾಡಬಹುದು, ಅದು ಕೂಡ ತುಂಬಾ ಚೆನ್ನಾಗಿರತ್ತೆ. ಒಂದು ನಾವು ಬಜ್ಜಿ ಮಾಡಬಹುದು. ನಾವು ಹೆಂಗೆ ಆಲೂಗಡ್ಡೆ ಬಜ್ಜಿ ಅಥವಾ ದಪ್ಪ ಮೆಣಸಿನಕಾಯಿ ಬಜ್ಜಿ ಮಾಡ್ತೀವಿ, ಹಂಗೆ ಇದೊಂದು ಎಲೆ ಕಿತ್ಕೊಂಡು ಒಂಚೂರು ತೊಳ್ಕೊಂಡು ಅದನ್ನ ನೀರೆಲ್ಲ ಹೋಗಿಸಿ ಬೋಂಡ ಮಾಡಕ್ಕೆ ಹೇಗ್ ಮಾಡ್ತೀವೋ ಹಾಗೆ ಕಡಲೆ ಹಿಟ್ಟು, ಒಂಚೂರು ಉಪ್ಪು, ಒಂಚೂರು ಅಚ್ಚಮೆಣಸಿನ ಪುಡಿ, ಒಂಚೂರು ನೀರು, ಸ್ವಲ್ಪ ಎಣ್ಣೆ ಹಾಕಿ ಕಲಸಿ ಅದರಲ್ಲಿ ಹಾಕಿ ಬೋಂಡ ಮಾಡಿದ್ರೆ ತುಂಬಾನೇ ಚೆನ್ನಾಗಿರತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ. ಆಮೇಲೆ ಇದರಲ್ಲಿ ನಾವು ತಂಬುಳಿ ಅಂತ ಹೇಳ್ತಾರೆ ನಮ್ಮ ಕಡೆ. ಸೊ ತಂಬುಳಿ ಅಂದ್ರೆ ಮಜ್ಜಿಗೆ ಪಳ್ದ್ಯ ಅಥವಾ ಮಜ್ಜಿಗೆ ಹುಳಿ ತರ ಮಾಡಬಹುದು. ದೊಡ್ಡಪತ್ರೆ ಸೊಪ್ಪು ಬೇಕಿದ್ರೆ ಒಂದ್ ಸ್ವಲ್ಪ ಮೆಣಸಿನಕಾಯಿ ಒಂಚೂರು ಮೊಸರು ಜೊತೆ ರುಬ್ಬಿ, ಒಂದ್ ಸ್ವಲ್ಪ ಉಪ್ಪು ಹಾಕಿ ಇನ್ನೊಂಚೂರು ಮೊಸರು ಜೊತೆ ಕಲಿಸ್ಬಿಟ್ರೆ ಅದೇ ಒಂದು ಸೈಡ್ ಡಿಶ್ ಆಗುತ್ತೆ. ಅನ್ನಕ್ಕೆ ಕಲಿಸ್ಕೊಳಕ್ಕೆ ಅನ್ನದ ಜೊತೆನೂ ತುಂಬಾ ಚೆನ್ನಾಗಿರುತ್ತೆ, ಅಥವಾ ಚಪಾತಿ ಜೊತೆ ಕೂಡ ತಿನ್ನಬಹುದು.
ದೊಡ್ಡ ಪತ್ರೆ ಸೊಪ್ಪಿಂದ ಎಷ್ಟು ಉಪಯೋಗ ಅಲ್ಲ. ಒಂದು ಗಿಡ ಮನೇಲಿ ಬೆಳೆಸಿದ್ರೆ ಎಷ್ಟು ತರ ಹೆಲ್ಪ್ ಆಗತ್ತೆ. ಅದು ಕೂಡ ಮಕ್ಕಳಿಗೆ ಕೆಮ್ಮಿದ್ದಾಗ ಕೊಟ್ರೆ ಅದು ಒಂದು ತಿಂಡಿ ಅಥವಾ ಊಟದ ತರ ತಿಂತಾರೆ, ಅವ್ರಿಗೆ ಅದು ಕೂಡ ಕಡಿಮೆ ಆಗತ್ತೆ, ಏನು ತೊಂದರೆ ಇಲ್ಲ. ಆದ್ರೆ ಬೋಂಡ ಮಾತ್ರ ಕೆಮ್ಮಿದ್ದಾಗ ಆಗಲ್ಲ, ಯಾಕಂದ್ರೆ ಕರ್ದಿರೋದು. ಹಂಗೆ ಈ ಮನೆಯಲ್ಲಿ ಆರೋಗ್ಯ ಚಾನೆಲ್ ನಲ್ಲಿ ನಾನು ಕೆಲವು ಕ್ರಾಫ್ಟ್ ಐಟಮ್ಸ್ ಮಾಡೋದು ಕೂಡ ಶೇರ್ ಮಾಡ್ತೀನಿ. ಸಣ್ಣ ಪುಟ್ಟ ಕ್ರಾಫ್ಟ್ ಐಟಮ್ಸ್, ಒಂದು 5-10 ನಿಮಿಷದಲ್ಲಿ ಮುಗಿಯುವಂಥದ್ದು, ಸ್ವಲ್ಪ ಮಿನಿಮಮ್ ಐಟಮ್ಸ್ ಅಲ್ಲಿ ಮುಗಿಯುವಂಥದ್ದು. ನಂಗೆ ಕ್ರಾಫ್ಟ್ ಅಂದ್ರೆ ಸ್ವಲ್ಪ ಕ್ರೇಜು, ಸೊ ಅದನ್ನ ಎಲ್ಲಾರ ಜೊತೆನೂ ಶೇರ್ ಮಾಡೋಣ ಅಂತ ನನಗೆ ಇಷ್ಟ. ಆಮೇಲೆ ನಾನು ಸಾಕಷ್ಟು ಯೂಟ್ಯೂಬ್ ಚಾನಲ್ಸ್ ಎಲ್ಲ ನಾನು ನೋಡ್ತೀನಿ. ಅದರಲ್ಲಿ ಹೇಗೆ ಅಂತಂದ್ರೆ ಕೆಲವೊಂದು ನಮ್ಮ ಭಾಷೆಯಲ್ಲಿ ಇರಲ್ಲ, ಆದ್ರೆ ನಮಗದು ನೋಡ್ಬೇಕು ಅಂತ ಇಷ್ಟ ಇರತ್ತೆ. ಸೊ ಅಂತವನ್ನ ನಾನು ಆದಷ್ಟು ಕನ್ನಡದಲ್ಲಿ ಮಾಡಿ ಅದನ್ನ ನಮ್ಮ ಕನ್ನಡಿಗರಿಗಾಗಿ ಅದನ್ನ ತೋರ್ಸಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಸೊ ಇದು ನಮ್ಮ ಮನೆಯಲ್ಲಿ ಆರೋಗ್ಯ ಚಾನಲ್ದು ಒಂದು ಸಣ್ಣ ಪ್ರಯತ್ನ. ನಿಮ್ಗೆಲ್ಲರಿಗೂ ಇಷ್ಟ ಆಯ್ತು ಅನ್ಕೋತೀನಿ ಈ ವಿಡಿಯೋ. ಖಂಡಿತ ನನ್ನ ಚಾನಲ್ಗೆ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.